ಮನುಷ್ಯತ್ವದ ಕಗ್ಗೊಲೆ ಇದೇ ನೋಡಿ, ಮನುಷ್ಯತ್ವದ ಕಗ್ಗೊಲೆ ಅಂದರೆ ಬೆಳಗಾವಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಆಕೆಯ ಮೇಲೆ ಹಲ್ಲೆ ಕೂಡ ಮಾಡಲಾಯಿತು. ಮನುಷ್ಯತ್ವನೇ ಇಲ್ಲ ಬಿಡಿ ಅವರಿಗೆ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಗೆ ನುಗ್ಗಿ ಹಲ್ಲೆ ಮಾಡಿ ಹಣ ದರೋಡೆ ಮಾಡಿದ್ದಾರೆ ಅನ್ನೋ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಲಕ್ಷಾಂತರ ರೂಪಾಯಿ ಹಣ ದೋಚಿದ್ದಾಗಿ ಕುಟುಂಬಸ್ಥರು ಆರೋಪವನ್ನು ಮಾಡಿದ್ದಾರೆ. ಮಹಿಳೆಯ ಮೈ ಮೇಲಿದ್ದ ಆಭರಣ ಕಿತ್ತು ಹಲ್ಲೆ ನಡೆಸಲಾಗಿದೆ. ಘಟನಾ ಸ್ಥಳದಲ್ಲಿ ತಾಳಿ ಮಣಿಗಳು ಕೂಡ ಪತ್ತೆಯಾಗಿದ್ದಾವೆ. ಒಂದು, ಒಬ್ಬ ಮಹಿಳೆ ಅನ್ನೋದನ್ನು ನೋಡದೆ ಆಕೆಯನ್ನು ವಿವಸ್ತ್ರಗೊಳಿಸಿ ಆಕೆಯ ಮೇಲೆ ಹಲ್ಲೆ ಮಾಡಿದ್ದು ಮಹಾ ಅಪರಾಧ. ಅದಾದ ನಂತರ ಆಕೆಯ ಕುತ್ತಿಗೆಯಲ್ಲಿದ್ದಂಥ ತಾಳಿಯನ್ನು ಕಿತ್ತು ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ, ಕಿತ್ತು ಎಸೆದಿದ್ದಾರೆ ಆ ತಾಳಿಯನ್ನು. ಅದಾದ ನಂತರ ಮನೆಯಲ್ಲಿದ್ದಂಥ ಲಕ್ಷಾಂತರ ರೂಪಾಯಿ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ. ಈ ಆರೋಪ ಮಾಡ್ತಿರೋದು ಬೇರೆ ಯಾರೂ ಅಲ್ಲ, ಕುಟುಂಬಸ್ಥರು. ಇನ್ನು ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ. ಇಡೀ ಮನಕುಲುವೆ ತಲೆ ತಗ್ಗಿಸುವಂಥ ಕೆಲಸ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಏನು ನಡೆದಿತ್ತು. ಮೊನ್ನೆ ರಾತ್ರಿ ಏನು ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಲಾಗಿತ್ತು, ಏನು ಆತನ ಮಗ ಒಂದು ಹುಡುಗಿಯ ಜೊತೆಗೆ ಓಡಿ ಹೋದ, ಪ್ರೀತಿಸಿದ ಹುಡುಗಿಯ ಜೊತೆಗೆ ಓಡಿ ಹೋದ ಅನ್ನುವಂಥ ನಿಟ್ಟಿನಲ್ಲಿ ಅವರ ಹುಡುಗಿಯ ಮನೆ ಕಡೆಯವರು ಬಂದು ಏನು ಹಲ್ಲೆ ಮಾಡಿದ್ರು, ಆ ಹಲ್ಲೆ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈಗ 9 ಜನರನ್ನ ಬಂಧಿಸಿರುವಂಥದ್ದು, ಈಗ ಅದರಲ್ಲಿ 3 ಜನ A1 A2 A3 ಅನ್ನ ಸ್ಥಳ ಮಾಜರಿಗೆ ಕರ್ಕೊಂಡು ಬಂದಿರುವಂಥದ್ದು ನಾನೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇದೇ ಮನೆ ಏನು ದುಂಡಪ್ಪ ಅನ್ನುವಂತ ಯುವಕ ಇದ್ದಾನೆ, ಈ ಯುವಕನ ಮನೆ ಮೊನ್ನೆ ರಾತ್ರಿ ಮಧ್ಯರಾತ್ರಿ ಆ ಹುಡುಗಿಯ ಮನೆ ಕಡೆಯವರು ಅಂದ್ರೆ ಪ್ರಿಯಾಂಕಾ ಮನೆ ಕಡೆಯವರು ಬಂದು ಆ ಹಲ್ಲೆ ಮಾಡಿದ್ರು. ಇಡೀ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡುವಂತ ಕೆಲಸ ಮಾಡಿದ್ರು. ಜೊತೆಗೆ ಅವಳ ಮೈ ಮೇಲೆ ಇರುವಂತಹ ಬಂಗಾರದ ಸಾಮಾನುಗಳು ಅಂದ್ರೆ ತಾಳಿ ಆಗಿರ್ಬೋದು, ಇತರೆ ಸರಗಳನ್ನೆಲ್ಲ ಹರಿದು ಅವನ ಚೆಲ್ಲಾಪಿಲ್ಲಿ ಮಾಡಿದ್ರು. ಈಗ ಅದರ ಒಂದೊಂದೇ ತುಂಡುಗಳು ಸಿಗ್ತಾ ಹೋಗ್ತಾ ಇದಾವೆ, ನಾನೀಗ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸಿಕ್ಕಿದಂತ ಬಂಗಾರವನ್ನ ಅಜ್ಜಿಯ ಅಂದ್ರೆ ಅವರ ಮನೆಯ ಯಜಮಾನಿ ಕೈಯಲ್ಲಿ ಕೊಟ್ಟಿರುವಂತದ್ದು. ಅಮ್ಮ, ಏನೆಲ್ಲ ಸಾಮಾನುಗಳು ಸಿಗ್ತಾ ಹೋಗ್ತಾ ಇದಾವೆ, ಏನೆಲ್ಲ ಸಿಕ್ಕಿದವೆ ಈಗ? ಏನ್ ಸಿಕ್ಕತ್ತಮ್ಮ ಈಗ? ಏನದು ಏನದು ತೋರ್ಸದು? ಏನೇನಿತ್ತು ಏನೇನಿತ್ತು? ಒಂದ್ 2 ತೊಲಿ ಬಂಗಾರ ಇತ್ತು ಕೊಳಗ, ಮತ್ತೆ ಕಿವಿಯಾಗ ಜುಮಕೆ ಹೂವು ಇದ್ದು ರೀ, ಮತ್ತೆ ಕಾಲಾಗ 25 ತಲೆ ಚಾಳ ಇದ್ದವು ರೀ, ಮತ್ತೆ ಕಿವಿಯಾಗ ಹುದಿರಿ ಆ ಬುಗುಡಿ. ಅವನ್ನೆಲ್ಲವನ್ನು ಕಿತ್ಕೊಂಡವ್ರ ಕಿತ್ಕೊಂಡೋಗ ಕಸ್ಕೊಂಡಾರಿ, ಎಲ್ಲ ಉಚ್ಕೊಂಡು ಹೊರದ ಹಾಕಿನ್ ಬಿಡೋದ ಪರಿಸ್ಥಿತಿ ಮಾಡಿ ಮಗಳುವ ಮತ್ತೆ ಬುರ್ಮಾಳು ಒಂದಿತ್ತರಿ ಅರ್ಧ ತಲೆ. ಈಗ ನಿನ್ನ ಊಟ ತಿಂಡಿ ಹೆಂಗ್ ಮಾಡಕತ್ತಿ? ಊಟ ತಿಂಡಿ ಪೊಲೀಸರನ್ನ ಇವ್ರ ಕೊಡತ್ತಾರ್ರಿ, ಮತ್ ಮಾಡಿ ಹಾಕವ್ರಿ. ಯಾರು ಯಾರ ಮನೆಗೆ ಹೋಗ್ಲಿ, ನಾನ ಎಲ್ಲಿ ಹೋಗಾಕ ನನಗೆ ಹಾಗಿಲ್ಲ. ಮನೆ ಅವ್ರ ಕೂಡ ಪೊಲೀಸರು ಸಾಹೇಬ್ರು ಕೂಡ ಕುಂತೀನಿ ನಾನ ಕಟ್ಟಿ ಮ್ಯಾಗ. ತಮ್ಮ ಮನೆಯನ್ನ ಕಳ್ಳತನ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಹಣ ಚಿನ್ನವನ್ನ ದೋಚಿಕೊಂಡು ಹೋಗಿದ್ದಾರೆ ಅನ್ನುವಂತ ಆರೋಪವನ್ನು ಕೂಡ ಅಜ್ಜಿ ಮಾಡ್ತಾ ಇರುವಂತದ್ದು. ಈ ಪ್ರಕರಣವನ್ನ ಪೊಲೀಸರು ಯಾವ ರೀತಿ ಭೇದಿಸ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ಸುದೀಪ್ ಜೊತೆ ಅಣ್ಣಪ್ಪ ಬಾರ್ಕಿ, ಪವರ್ ಟಿವಿ, ಬೆಳಗಾವಿ.